ಡಿಗ್ರಿ ಡಿಪ್ಲೊಮಾ ಪರೀಕ್ಷೆ ಕ್ಯಾನ್ಸಲ್, ಏನಿದು ವಿಷಯ? ಡಾಕ್ಟರ್ ಅಶ್ವಥ್ ನಾರಾಯಣ ಕೊಟ್ಟ ಹೇಳಿಕೆ ಏನು? ಇದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿ ನಾನು ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮೇಲೆ ಕಾಣುವ ರೆಡ್ ಬಟನನ್ನು ಕ್ಲಿಕ್ ಮಾಡಿ, ಮತ್ತು ಲೈಕ್ ಶೇರ್ ಕಮೆಂಟನ್ನು ಮಾಡಬೇಡಿ, ಮತ್ತು ನೋಟಿಫಿಕೇಷನ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಏನಂದರೆ ಸ್ನೇಹಿತರೆ, ಮೊನ್ನೆ ಡಾಕ್ಟರ್ ಸಿ ಎನ್ ಅಶ್ವಥ್ ನಾರಾಯಣ ಅವರು ತಮ್ಮ ವಿ ಸಿ ಆರ್ ಜೊತೆ ಒಂದು ಸಭೆಯನ್ನು ಕರೆದಿದ್ದಾರೆ. ಆ ಸಭೆಯಲ್ಲಿ ಏನು ತೀರ್ಮಾನ ಮಾಡ್ತಿದ್ದಾರೆ ಅಂತ ಈ ವಿಡಿಯೋ ತಿಳಿಸ್ಕೊಡ್ತೀನಿ. ನಂತರ ಶ್ರೀ ಮುಖ್ಯಮಂತ್ರಿ ಬಿ ಎಸ್ ವೈ ಯಡಿಯೂರಪ್ಪ ಅವರು ಕೂಡ ಡಿಗ್ರಿ ಡಿಪ್ಲೊಮಾ ಎಕ್ಸಾಮ್ ಬಗ್ಗೆ ಅವರು ಕುಂತು ಖುದ್ದು ತಾವೇ ಚರ್ಚೆ ನಡೆಸಿದ್ದಾರೆ. ಅಶ್ವಥ್ ನಾರಾಯಣ ಅವರು ಒಂದು ಸಲಹೆ ನೀಡಿದ್ದಾರೆ ಏನಂದರೆ, ನಾವು ಒಂದು ಕಡೆ ಈ ಕೋವಿಡ್ ಕೇಸಸ್ ಜಾಸ್ತಿ ಆಗ್ತಿರೋದ್ರಿಂದ ಎರಡನೇ ಅಲೆ ಮೂರನೇ ಅಲೆ ಕೂಡ ಮೂರನೇ ಅಲೆ ಎದುರಿಸೋದ್ರಿಂದ ಮೂರನೇ ಅಲೆಯು ಮಕ್ಕಳಿಗೆ ಬೇಗ ಅಟ್ಯಾಕ್ ಆಗೋ ಕಾರಣದಿಂದ ನಾವು ಆದಷ್ಟು ರದ್ದು ಮಾಡೋದು ಸೂಕ್ತ ಅಂತ ಅಶ್ವಥ್ ನಾರಾಯಣ ಅವರು ಕೇಳಪಟ್ಟಿದ್ದಾರೆ. ಆದರೆ ವಿ ಸಿ ಅವರು ಏನಂತ ಮಾಹಿತಿ ತಿಳಿಸಿದ್ದಂದರೆ, ಈಗ ಸದ್ಯಕ್ಕೆ ಬೇಡ, ಸದ್ಯಕ್ಕೆ ಡಿಸೈಡ್ ಮಾಡೋದು ಬೇಡ, ಮುಂದೆ ನೋಡೋಣ. ನೆಕ್ಸ್ಟ್ ಕೋವಿಡ್ ಕೇಸಸ್ ಸ್ವಲ್ಪ ಕಡಿಮೆ ಆಗ್ಬೋದು, ಸ್ವಲ್ಪ ಪೀಕ್ ಕಡಿಮೆ ಆಗ್ಬೋದು, ಆಗ ಸ್ವಲ್ಪ ಯೋಚನೆ ಮಾಡೋಣ. ಈಗ ಹೆಂಗೆ ಪಿ ಯು ಸಿ ಎಕ್ಸಾಮು ಮತ್ತು ಎಸ್ ಎಸ್ ಎಕ್ಸಾಮು ಇದು ಪೋಸ್ಟ್ ಮಾಡೋರು ಆ ಥರ ಪೋಸ್ಟ್ ಮಾಡೋಕ್ಕೆ ಸಲಹೆ ನೀಡಿದ್ದಾರಂತೆ. ಆ ಸಲಹೆಯನ್ನು ತೀರ್ಮಾನ ಮಾಡ್ತಾರೋ ಒಪ್ಕೋತಾರೋ ಗೊತ್ತಿಲ್ಲ. ಆದರೆ ಸದ್ಯದಲ್ಲಿ ಕೋವಿಡ್ ಕೇಸಸ್ ಸ್ವಲ್ಪ ಪೀಕ್ ಕಡಿಮೆ ಆಗ್ತಿದೆ. ಆದರೆ ಸರ್ಕಾರದ ಆದೇಶ ಪ್ರಕಾರ ಮೂರನೇ ಮಕ್ಕಳಿಗೆ ಬೇಗ ಹೊಡೆತ ತಿಳುತ್ತೆ, ಮಕ್ಕಳಿಗೆ ಭಾಳಷ್ಟು ತೊಂದರೆ ಆಗುತ್ತೆ, ಸಾವಿನ ರೋಗಗಳು ಹೆಚ್ಚಾಗುತ್ತೆ ಅಂತ ತಜ್ಞರ ಸಮಿತಿ ಸಲಹೆ ನೀಡಿದ್ದಾರೆ. ಅದರಂತೆ ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪ ಕೂಡ ಸದ್ಯದಲ್ಲೇ ಚರ್ಚೆ ಮಾಡಿ ತೀರ್ಮಾನ ಮಾಡ್ತೀವಿ ಅಂತ ಹೇಳಿದ್ದಾರೆ. ವಿದ್ಯಾರ್ಥಿಗಳಲ್ಲಿ ಯಾವುದೇ ಗೊಂದಲ ಬೇಡ, ವಿದ್ಯಾರ್ಥಿಗಳು ತಮ್ಮ ಪಡೆಗೆ ತಾವು ಆನ್ಲೈನಲ್ಲೇ ಪಾಠ ಕೇಳಲು ಶುರು ಮಾಡ್ಕೊಂಡು ಆನ್ಲೈನಲ್ಲೇ ಪಾಠ ಕೇಳಿ, ಆದರೆ ನಾವು ಸದ್ಯದಲ್ಲೇ ತೀರ್ಮಾನ ಮಾಡ್ತೀವಿ ಅಂತ ತಿಳಿಸಿದ್ದಾರೆ. ಡಾಕ್ಟರ್ ಅಶ್ವಥ್ ನಾರಾಯಣ ಅವರು ಎಲ್ಲ ವಿ ಸಿ ಜೊತೆ ಮೀಟಿಂಗ್ ಮಾಡಿ ಆ ಸಭೆಯ ಮೂಲಕ ಚರ್ಚೆ ಮಾಡುತ್ತಿದ್ದಾರೆ. ಇನ್ನು ಸಾಕಷ್ಟು ಚರ್ಚೆ ಮಾಡಿ ಸಾಕಷ್ಟು ಚರ್ಚೆ ಬಳಿಕ ನಂತರ ತೀರ್ಮಾನ ಕೈಗೊಳ್ಳಲಾಗುವುದು ಅಂತ ತಿಳಿಸಿದ್ದಾರೆ. ಇಲ್ಲಿಗೆ ಈ ವಿಡಿಯೋ ಮುಗಿಯಿತು. ಸ್ಟೇ ಸೇಫ್, ಸ್ಟೇ ಹೋಮ್. ದಿಸ್ ಇಸ್ ಭರತ್ ಸೈನಿಂಗ್ ಆಫ್.